ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ಬಂದು ವ್ಲಾಗ್ ಜೊತೆಗೆ ನಾನು ಬಂದು ನಿಮಗೆ ಒಂದು ವೈಟ್ ಲಾಕ್ಸ್ ಡ್ರಿಂಕ್ ಬಂದು ನಾನು ನಿಮ್ಗೆ ತೋರಿಸ್ತೀನಿ. ಈಗ ಬಂದು ಮಧ್ಯಾಹ್ನ 1:30 ಆಗಿದೆ. ಈಗ ಊಟ ಅಡುಗೆಗಳೆಲ್ಲ ಆಯಿತು. ಈಗ ಅಡುಗೆ ಎಲ್ಲ ಆದಮೇಲೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನೋಡಿ, ಮಧ್ಯಾಹ್ನ ಬಂದು ವೈಟ್ ಲಾಸ್ ಡ್ರಿಂಕ್ ಬಂದು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಬಂದು ಜೀರಿಗೆ, ಚಕ್ಕೆ, ಪ್ಲಸ್ ಬಂದು ಪಲಾವ್ ಎಲೆ. ಇವು ಮೂರಿದ್ದರೆ ಸಾಕು. ನಾವು ಊಟ ಆದ ನಂತರ ಒಂದು ಗ್ಲಾಸ್ ಈ ನೀರನ್ನ ಚೆನ್ನಾಗಿ ಕುದಿಸಿ ಸ್ವಲ್ಪ ಉಗುರು ಬೆಚ್ಚಿಗೆ ಇರುವ ಟೈಮಲ್ಲಿ ನಾವು ಕುಡಿಯೋದ್ರಿಂದ ನಾವು ತಿಂದಿರ್ತಕ್ಕಂಥ ಆಹಾರಗಳಲ್ಲಿ ಕೊಲೆಸ್ಟ್ರಾಲಿನ ಅಂಶ ಬಂದು ಸೇರೋದಿಲ್ಲ. ಹಾಗೆ ಬಂದು ನಾನು ಈವ್ನಿಂಗ್ ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ, ನೋಡ್ಕೊಳ್ಳಿ, ದೋಸೆ ಹಸಿಟ್ಟಿಗೆ ನಾವು ಆಲ್ಮೋಸ್ಟ್ ಬಂದು ರಾತ್ರಿಯ ಸಮಯದಲ್ಲಿ ಜಾಸ್ತಿ ಹೆವಿ ಫುಡ್ ಬಂದು ತಗೋಬಾರ್ದು, ಲೈಟ್ ಫುಡ್ ಬಂದು ತಗೋಬೇಕಾಗುತ್ತೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಟೊಮೊಟೊ ಗೊಜ್ಜು ಬಂದು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಿಮಗೆ ಆಲ್ಮೋಸ್ಟ್ ಟೊಮೊಟೊ ಗೊಜ್ಜು ಯಾವ ಥರ ಮಾಡೋದು ಅಂತ ಗೊತ್ತಿರುತ್ತೆ. ಅದ್ರ ಜೊತೆಗೆ ಬಂದು ನಾನೇನು ಮಾಡ್ತಾಯಿದ್ದೀನಿ, ಸೋಯಾಬೀನ್ ಬಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತೆ ನೋಡಿ, ಅದು ಬಂದು ನಾವು ತಣ್ಣೀರಲ್ಲಿ ನೆನೆಸಿದ್ರೆ ಬೇಗ ಬಂದು ಅದು ಸಾಫ್ಟ್ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಅರ್ಧ ಟೊಮೊಟೊ ಗೊಜ್ಜು ಆದ ಮೇಲೆ ಈ ಥರ ಬಿಸಿನೀರಲ್ಲಿ ಇಕ್ಕೋದಕ್ಕಿಂತ ಹಾಗೆ ಬಾಯ್ಲ್ ಮಾಡೋದು, ಸ್ವಲ್ಪ ಸಿಮ್ ಹೈ ಲೆವೆಲ್ ಇಟ್ಬಿಟ್ಟು ಹಾಗೆ ಸ್ವಲ್ಪ ಬಾಯ್ಲ್ ಮಾಡ್ತಾಯಿದ್ದೀನಿ. ಹಂಗೆ ಮಾಡೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ ಸೋಯಾಬೀನು. ಈ ಥರ ನಾವು ಲೈಟ್ ಫುಡ್ ಬಂದು ರಾತ್ರಿಯ ಟೈಮಲ್ಲಿ ನಾವು ತಗೊಳ್ಳೋದ್ರಿಂದ ನಮಗೆ ಕೊಲೆಸ್ಟ್ರಾಲ್ ಅಂಶ ಬಾಡಿಯಲ್ಲಿ ಸೇರೋದಿಲ್ಲ. ಈಗ ಬಂದು ಒಂದು ಅರ್ಧ ಭಾಗ ಗೊಜ್ಜಾಗಿದೆ, ಇನ್ನು ಸ್ವಲ್ಪ ಹಾಗೆ ತಿರುವಿ ಬಿಟ್ಕೊಳ್ಳೋಣ. ನಿಮ್ಗೆ ಗೊತ್ತು ಯಾವ ಥರ ಟೊಮೊಟೊ ಗೊಜ್ಜು ಮಾಡಬೇಕು ಅಂತ, ನಾನು ಅದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅನ್ನೋದಂತ ಏನೂ ಇಲ್ಲ. ಅದೇ ಥರ ನೆಕ್ಸ್ಟ್ ಬಂದು ಈವ್ನಿಂಗ್ ಟೀ ಯಾವ ಥರ ಮಾಡೋದು, ಅದಕ್ಕೆ ಬೇಕಾಗಿರೋದು ಏನೇನು ಅಂದರೆ, ನೋಡಿ ಫ್ರೆಂಡ್ಸ್, ಇದು ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ಟೀ ಪುಡಿ. ಇದರಲ್ಲಿ ಬಂದು ನಿಮಗೆ ನೋಡ್ತಾ ಇದ್ರಲ್ವ, ಶುಂಠಿ, ಏಲಕ್ಕಿ, ನೆಕ್ಸ್ಟ್ ಪಟ್ಟೆ, ತುಳಸಿ, ಇದೆಲ್ಲ ಆಲ್ಮೋಸ್ಟ್ ಇದರಲ್ಲೆಲ್ಲ ಹಾಕಿರ್ತಾರೆ. ಈ ಥರ ಟೀ ಬಂದು ನಾವು ಈವ್ನಿಂಗ್ ಟೈಮಲ್ಲಿ ಕುಡಿಯೋದ್ರಿಂದ ಕೂಡ ನಮಗೆ ಬಾಡಿಯಲ್ಲಿ ಚೆನ್ನಾಗಿ, ಇದು ಬಂದು ಹಾಲು ಹಾಕ್ಕೊಳ್ದಿರಾ ಹಾಗೆ ನಾವು ಡಿಗಾಷನ್ ರೀತಿಯಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ಬಂದು ನೋಡಿ ಆಲ್ಮೋಸ್ಟ್ ಗೊಜ್ಜು ರೆಡಿ ಆಗೋಯಿತು. ಈಗ ಬಂದು ನಾವು ಸೋಯಾಬೀನ್ ಬಂದು ನಾವು ಹಾಕ್ಕೊಳ್ಳೋಣ. ನೋಡ್ಕೊಳ್ಳಿ, ನಾನು ತಗೊಳ್ತಾ ಇದ್ದೀನಿ. ಮುಕ್ಕಾಲು ಭಾಗ ಬಂದು ಸಾಫ್ಟ್ ಆಗಿದೆ. ತಗೊಂಡು ಈಗ ನೆನಪಿರಲಿ ಫ್ರೆಂಡ್ಸ್, ಫಸ್ಟೇ ನೀವು ಅರ್ಧ ಗೊಜ್ಜು ಪ್ರಿಪೇರ್ ಆದಮೇಲೆ ನೀವು ಸೋಯಾಬೀನ್ ಬಂದು ನೀರಲ್ಲಿ ಹಾಕಿ ಬಾಯ್ಲ್ ಮಾಡೋಕ್ಕೆ ಬಿಡಬೇಕು. ನೋಡಿ, ಆಗಿದ ತಕ್ಷಣ ನೀವು ಮುಟ್ಟು ನೋಡಿ, ಸ್ವಲ್ಪ ಮುಕ್ಕಾಲು ಭಾಗ ಆಗಿದ್ರೆ ಸಾಕು. ಈಗ ಬಂದು ನಾನೆಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಟೊಮೊಟೊ ಗೊಜ್ಜು ಇದೆಯಲ್ವಾ ಬಾಂಡ್ಲಿ, ಅದರಲ್ಲಿ ಎಲ್ಲ ನಾನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಕಂಪ್ಲೀಟಾಗಿ ಎಲ್ಲ ನಾವು ನೀಟಾಗಿ ಎತ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ರಾತ್ರಿಯ ವೇಳೆಯಲ್ಲಿ ನೈಟ್ ಒಂಥರ ಲೈಟ್ ಫುಡ್ ಆ ಥರ ತಗೊಳ್ಳೋದ್ರಿಂದ ನಮಗೆ ನಮ್ಮ ಬಾಡಿಯಲ್ಲಿ ಚೆನ್ನಾಗಿ ನಮಗೆ ಯಾಕೆ ಅಂದರೆ ಜೀರ್ಣಕ್ರಿಯೆ ಕಮ್ಮಿ ಇರುತ್ತೆ ರಾತ್ರಿಯ ಸಮಯದಲ್ಲಿ. ಅದಕ್ಕೋಸ್ಕರ ನಾವು ಆಲ್ಮೋಸ್ಟ್ ಲೈಟ್ ಫುಡ್ಗಳನ್ನು ತಗೊಳ್ಬೇಕಾಗುತ್ತೆ. ಇದು ದೋಸೆ ಜೊತೆಗೆ ನೀವು ಇದು ನಂಚ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಾಗೂ ಇರುತ್ತೆ. ಇದರಿಂದ ಏನೇನಾಗುತ್ತೆ ಅಂದರೆ, ಹೆಚ್ಚಾಗಿ ನಾವು ಹೆವಿ ಫುಡ್ ತಿನ್ನೋದ್ರಿಂದ ನಿದ್ದೆನೂ ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಜಾಸ್ತಿ ಬಾಡಿಯಲ್ಲಿ ರಾತ್ರಿ ಹೊತ್ತು ಕೊಲೆಸ್ಟ್ರಾಲ್ ಅಂಶ ಸೇರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ ನಮ್ಮ ಬಾಡಿ. ಅದರಿಂದ ನಾವು ಲೈಟ್ ಫುಡ್ ತಗೋಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಹಾಕ್ಬಿಟ್ಟೆ ನಾನು, ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಲಸ್ಕೊಳ್ಳೋಣ. ಈ ಟೊಮೊಟೊ ಗೊಜ್ಜಿಗೆ ನಾನೇನು ಹಾಕಿದ್ದೀನಿ ಅಂದರೆ, ಈರುಳ್ಳಿ, ಟೊಮೊಟೊ, ಆಮೇಲೆ ಕರಿಬೇವು ಸೊಪ್ಪು, ಸಾಂಬಾರು ಪುಡಿ, ಉಪ್ಪು, ಅರಶಿನ ಪುಡಿ, ಇಷ್ಟೇ ಫ್ರೆಂಡ್ಸ್. ಸಾಂಬಾರು ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಹಾಕ್ಬಿಟ್ಟು ಉಪ್ಪು ಹಾಕಿದ್ದೀನಿ. ಬೇರೆ ಯಾವುದೇ ರೀತಿ ಇಂಗ್ರೀಡಿಯೆಂಟ್ಸ್ ಬಂದು ಇದರಲ್ಲಿ ನಾನು ಮಸಾಲೆ ಪದಾರ್ಥಗಳೆಲ್ಲ ಏನೂ ಕಲ್ಸೋಕ್ಕೆ ಹೋಗಿಲ್ಲ ಇಷ್ಟೇ. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ಕೊಳ್ಳಿ, ಟೊಮೊಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಅರಶಿನ ಪುಡಿ, ಸಾಂಬಾರು ಪುಡಿ, ನಾರ್ಮಲ್ ಒಗ್ಗರಣೆಗೆ ಬಂದು ಸಾಸಿವೆ, ಎಣ್ಣೆ ಇಷ್ಟೇ. ಈಗ ಬಂದು ಇದನ್ನು ನಾವು ಚೆನ್ನಾಗಿ ಕಲಸಿ ತಿರುವುಕೊಳ್ಳೋಣ. ಸೋಯಾಬೀನ್ ಬಂದು ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಇದು ಬಂದು ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಫ್ಯಾಟ್ ಬಂದು ಬರ್ನ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ. ನೆಕ್ಸ್ಟ್ ಹಾಗೆ ನಾನು ದೋಸೆ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮೊಟ್ಟೆ ದೋಸೆ. ಮೊಟ್ಟೆ ದೋಸೆ ಬಂದು ಈಗ ಬಂದು ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ, ಅವನಿಗೆ ತುಂಬ ಇಷ್ಟ ಮೊಟ್ಟೆ ದೋಸೆ. ಮೊಟ್ಟೆ ಮಕ್ಕಳಿಗೆ ಈ ಥರ ಮೊಟ್ಟೆ ದೋಸೆ ಹಾಕ್ಕೊಡೋದ್ರಿಂದ ಬಾಡಿಯಲ್ಲಿ ಪ್ರೋಟೀನ್ ಅಂಶ ಚೆನ್ನಾಗಿ ಸೇರುತ್ತೆ. ಇದರಲ್ಲಿ ನಾನು ನೋಡಿ ಮೇಲುಗಡೆ ಒಂದು ಮೊಟ್ಟೆ ಹಾಕಿದ್ದೀನಿ, ಈಗ ತಿರುವಾಗ್ತಾ ಇದ್ದೀನಿ ನೋಡ್ಕೊಳ್ಳಿ.
ಆದರೂ ಹಾಂ ಈ ಕಡೆ ಕೂಡ ಇನ್ನೊಂದು ಮೊಟ್ಟೆ ಒಡೆದು ಹಾಕಿದ್ದೀನಿ. ಆಗ ಬಂದು ಟೇಸ್ಟಾಗೂ ಇರುತ್ತೆ, ಮಕ್ಕಳು ಒಂದಕ್ಕೆ ಎರಡು ಮೊಟ್ಟೆ ದೋಸೆನೂ ತಿಂತಾರೆ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಫಸ್ಟು ನಾನು ದೋಸೆ ಥರ ನಮ್ಮ ನಾರ್ಮಲಾಗಿ ದೋಸೆ ಥರ ಹಾಕ್ಬಿಟ್ಟು ಉಪ್ಪು ಅರಿಶಿನ ಪುಡಿ ಸಾರಿ ಉಪ್ಪು ಖಾರದ ಪುಡಿ ಇವೆರಡು ಬೆರೆಸಿ ನಾನು ಇದ್ರ ಮೇಲೆ ಲೈಟಾಗಿ ಚೆನ್ನಾಗಿ ಈ ಥರ ಮೇಲುಗಡೆ ಉದುರಿಸಿದ್ದೀನಿ. ನೆಕ್ಸ್ಟು ಆಯಿಲ್ ಹಾಕಿದ್ದೀನಿ. ಈ ಥರ ಹಾಕಿ ಮಕ್ಕಳಿಗೆ ನಾವು ಈ ಥರ ಪಲ್ಯ ಜೊತೆ ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬಟ್ ನಾವು ನೆನಪಿರಲಿ, ನಾವು ಮಾಡಬೇಕಾದ್ರೆ ಮಕ್ಕಳಿಗಿದೆಲ್ಲ ಒಂದು 5:00-6:00 ಒಳಗಡೆ ನೀವು ಕೊಟ್ಟು ಮುಗಿಸ್ಬಿಡಿ. 8:00 ಮೇಲೆ ಕೊಟ್ಟರೆ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಒಂಥರ ಜೀರ್ಣ ಆಗೋದಿಲ್ಲ. ನಾವು ಬಂದು ರಾತ್ರಿಯ ವೇಳೆಯಲ್ಲಿ ಈ ಥರ ತಗೋಬಾರ್ದು. ನಾರ್ಮಲ್ ದೋಸೆ ಹಾಕ್ಕೊಂಡು ಅದ್ರ ಜೊತೆಗೆ ಪಲ್ಯನೋ ಅಥವಾ ಲೈಟಾಗಿ ಸಾಂಬಾರು ತಗೊಂಡು ತಿನ್ನಬೇಕಾಗುತ್ತೆ. ಹೀಗೆ ಎಲ್ಲ ಆದಮೇಲೆ ನಾವೇನು ಮಾಡಬೇಕು, ನಮ್ಮ ಊಟ ಎಲ್ಲ 8:00 ಎಲ್ಲ ಮುಗಿಸ್ಬಿಡ್ಬೇಕು. ನೆಕ್ಸ್ಟ್ ಎಲ್ಲ ಕೆಲಸ ಮುಗಿದ ನಂತರ ನೈಟ್ ಬಂದು ಈಗ ಬಂದು ಆಲ್ಮೋಸ್ಟ್ 10:45 ಆಗೋಯಿತು. ಇನ್ನು 10 ನಿಮಿಷ ಇದೆ 11 ಗಂಟೆಗೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಒಂದು ಲೋಟ ಬಿಸಿನೀರಿಗೆ ಬಿಸಿನೀರನ್ನ ಇವಾಗ 2 ಲೋಟ ಹಾಕಿದ್ದೀನಿ ನಾನು. ಇದನ್ನು 1 ಲೋಟ ಆಗೋವರೆಗೆ ನಾವು ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ನಾವೇನು ಮಾಡಬೇಕು, ಇದನ್ನು ಕುಡಿದ್ಬಿಡ್ಬೇಕು. ಕುಡಿದು ಆದ ನಂತರ ನಮ್ಗೆ ಏನೇನು ಇದರಿಂದ ಒಳ್ಳೆಯ ಉಪಯೋಗಗಳಾಗುತ್ತೆ ಅಂದರೆ, ನಾವು ಮಾರ್ನಿಂಗಿಂದ ನೈಟ್ವರೆಗೂ ನಾವು ಏನೇನು ಊಟ ತಿಂದಿರ್ತೀವಿ, ನಮಗೆ ಗೊತ್ತಿಲ್ಲದಿರ್ತಕ್ಕಂತಹ ಕೊಲೆಸ್ಟ್ರಾಲ್ ಇರ್ತಕ್ಕಂತಹ ಫುಡ್, ಹೈ ಪ್ರೋಟೀನ್ ಇರ್ತಕ್ಕಂಥದ್ದು ಇರ್ಬೋದು, ಹೈ ಶುಗರ್ ಇರ್ತಕ್ಕಂಥದ್ದು, ನಾವು ಏನೇನು ತಿಂದಿರ್ತೀವಿ ಅದೆಲ್ಲ ಫುಲ್ಲು ನಮ್ಮ ಬಾಡಿಯಲ್ಲಿ ಇದು ಬಂದು ಒಂಥರ ಕೊಬ್ಬಿನ ಅಂಶ ಸೇರೋದಕ್ಕೆ ಬಿಡೋದಿಲ್ಲ. ಕಂಪ್ಲೀಟಾಗಿ ಇದು ಮೋಷನ್ ಮುಖಾಂತರ ಹೊರ ಹಾಕಲ್ಪಡುತ್ತೆ. ಆದ್ದರಿಂದ ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲರೂ ಟ್ರೈ ಮಾಡಿ, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಓಕೆ ಫ್ರೆಂಡ್ಸ್, ಸಿ ಯು ನೆಕ್ಸ್ಟ್ ವಿಡಿಯೋ.